ಈ ನಾಡು ಅದೆಷ್ಟೋ ಅರಸರನ್ನ ಸಾಮ್ರಾಟರನ್ನ ಮೆರೆಸಿದೆ ಮತ್ತು ಮರೆತಿದೆ. ಆ ಸಾಲಿನಲ್ಲಿ ಮರೆಯದ ಮಾಣಿಕ್ಯವಾಗಿ ಅಚ್ಚಳಿಯದೆ ಉಳಿದಿರುವವರು ಕನ್ನಡ ನಾಡಿನ ಹೆಮ್ಮೆಯ ಅರಸ ಇಮ್ಮಡಿ ಪುಲಕೇಶಿ. ಕ್ರಿಸ್ತಶಕ 618ರಲ್ಲಿ ಉತ್ತರದ ಹರ್ಷವರ್ಧನನು ದಕ್ಷಿಣದಲ್ಲಿ ಸಾಮ್ರಾಜ್ಯ ವಿಸ್ತರಿಸಲು ಪ್ರಯತ್ನಿಸಿದಾಗ ನರ್ಮದಾ ನದಿಯ ದಡದಲ್ಲಿಯೇ ಅವನನ್ನು ಸೋಲಿಸಿ ದಕ್ಷಿಣ ಪತೇಶ್ವರ ಎಂಬ ಬಿರುದು ಪಡೆದು ಹೊಸ ಇತಿಹಾಸದ ಸೃಷ್ಟಿಗೆ ಕಾರಣರಾದವರು. ಅಖಂಡ ಭಾರತದ ಚಾಲುಕ್ಯ ಚಕ್ರವರ್ತಿ, ನೌಕಾಪಡೆಯ ಪಿತಾಮಹ, ಕರ್ನಾಟಕದ ಪ್ರಥಮ ಪ್ರೌಢ ಸಾಮ್ರಾಟ, ಕನ್ನಡ ಕುಲಕೋಟಿ ತಿಲಕ, ಸ್ವಾಭಿಮಾನದ ಪ್ರತೀಕ ದಕ್ಷಿಣ ಪತೇಶ್ವರ, ಶ್ರೀ ಪೃಥ್ವಿವಲ್ಲಭ ಬಿರುದಾಂಕಿತ ಇಮ್ಮಡಿ ಪುಲಕೇಶಿ, ಮುಕ್ಕಾಲು ಭಾಗ ಭಾರತವನ್ನೇ ಆಳಿದ್ದ ಕನ್ನಡದ ವೀರಕಲಿ. ಯಾರ್ಯಾರನ್ನು ಮೆರೆಸುವ ಬದಲು ಕನ್ನಡ ನಾಡಿನ ಅಸ್ಮಿತೆಯ ಅರಸನಾದ ಇಮ್ಮಡಿ ಪುಲಕೇಶಿಯನ್ನ ಮರೆಯದಿರೋಣ. ಪುಲಕೇಶಿಯ